नमस्ते गेळेयरे, तुम्बा मेसेजस अहोरात्रिनिगे बरोदु सार ना नंबिकिट्टे नंबिकिट्टे सार नान तुम्बा नंबिट्टे पतिन नंबदे अंतनु बरुत्ते मक्कळन्न नंबदे अंतनु बरुत्ते तंदे तायिन नंबिकिट्टे अंत हेळ्तारे मित्ररन्न नंबिकिट्टे अंत हेळ्तारे ಹೀಗೆ ಸಂಪೂರ್ಣ ನಂಬಿಕೆಟ್ಟೆ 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 ಏನು ಮಾಡೋದು ಅಂತ ಹೇಳ್ತಾರೆ. ಏನಿದು ನಂಬಿಕೆ? ನಂಬಿಕೆ ಎನ್ನುವುದು ನಂಬುವುದಾ ಅಥವಾ ನಂಬಿಕೆ ಇರುವಂತೆ ನಡೆಯುವುದಾ ಅಂತ. ನಾವು ನಂಬಿದಾಗೆಲ್ಲ ಕೆಡ್ತೀವಿ. ನಾವು ಈಗ ನಾನು ಈಗ ಒಂದು ಕಥೆ ಹೇಳ್ತೀನಿ. ಕನ್ನಡದ ತುಂಬಾ ಒಳ್ಳೆ ಆತರ್ ಗಿರೀಶ್ ರಾವ್ ಹತ್ವಾರ್ ಅಂತ ಒಬ್ಬರು ಇದ್ದಾರೆ. ಇಸ್ ಎ ವೆರಿ ಗುಡ್ ರೈಟರ್. ಜೋಗಿ ಅಂತ ಹೆಸರು ಇಟ್ಕೊಂಡಿದ್ದಾರೆ. ಜೋ ಅಂದರೆ ಪತ್ನಿ ಹೆಸರು ಜೋ, ಜ್ಯೋತಿ, ಗಿ ಅಂದರೆ ಗಿರೀಶ್ ಅಂತ, ಅದು ಕಾವ್ಯನಾಮ. ಬಾಂಬೆಗೆ ಬಂದಾಗ ನಾವು ಎಲಿಫೆಂಟ ಕೇವ್ಸ್ಗೆ ಹೋದ್ವಿ. ಎಲಿಫೆಂಟಾ ಕೇವ್ಸಲ್ಲಿ ಅವರು ಅಹೋರಾತ್ರ ಸುಮಾರು ಸಲ ನೋಡಿಬಿಟ್ಟಿದ್ದಾನೆ. ಅವರಿಗೆ ನೋಡುವ ಆಸಕ್ತಿ ಅಷ್ಟಿರಲಿಲ್ಲ. ಆ ಮಕ್ಕಳು ಅವರ ಮನೆಯವರೆಲ್ಲ ಗುಹೆಗಳು ನೋಡ್ತಾ ಇದ್ರೆ ನಾವು ತಿರುಗಾಡೋಣ ಸರ್, ಬೆಟ್ಟ ಗುಡ್ಡ ಅಂದರೆ ನಂಗೆ ಇಷ್ಟ ಅಂತ ಹೇಳಿ ನಾವು ಹಂಗೆ ನಡ್ಕೊಂಡು ಹೋಗ್ತೀವಿ ತುಂಬ ಉದ್ದಕ್ಕೆ ಕಾಡಲ್ಲಿ. ಹೋಗ್ಬೇಕಾದ್ರೆ ಕೊನೆಯಲ್ಲಿ ಆ ವ್ಯಕ್ತಿ ಒಂದು ದೊಡ್ಡ ಮಾತು ಹೇಳಿದ್ರು, ತುಂಬ ಖುಷಿಯಾಗುತ್ತೆ ಆ ಮಾತು. ಅದರ ಬಗ್ಗೆ ಒಂದು ಬುಕ್ಕೆ ಬಂತು, ದೇವರನ್ನು ನಂಬಬೇಡಿ ಅಂತ. ಆ ಮಾತೇ ಒಂದು ಪುಸ್ತಕ ಆಯಿತು. ದೇವರನ್ನು ನಂಬ್ತೀರಾ ಅಂತ ಕೇಳಿದಾಗ ಇಲ್ಲ ಅಂತ ಹೇಳಿದ್ರು. ಹಾ ಅಂತ ಹೇಳಿದ ತಕ್ಷಣ ಇಲ್ಲ, ಅವನು ನನ್ನ ನಂಬಬೇಕು, ನಾನು ಅವನನ್ನು ನಂಬಿ ಏನು ಉಪಯೋಗ ಅಂತ ಹೇಳಿದರು. ಇಂಥ ದೊಡ್ಡ ಮಾತು ನೋಡಿ. ಇವಾಗ ನೀವು ನಂಬಿಕೆಟ್ರಿ ನಂಬಿಕೆಟ್ರಿ ಅಂತ ಅವರೆಲ್ಲ ಹೋಗ್ಬಿಟ್ಟು ಯಾವುದಾದ್ರೂ ಬ್ಯಾಂಕ್ ಮುಂದೆ, ಬ್ಯಾಂಕೇ ನಾನು ನಿನ್ನ ನಂಬಿದೆ, ಅಂಬೀಗ ನಾನು ನಿಮ್ಮ ನಂಬಿದೆ ಅಂತ ಒಂದು ಹಾಡಿದೆ ನೋಡಿ, ಅಂಬೀಗ ನಾನು ನಿನ್ನ ನಂಬಿದೆ ನಂಬಿದೆ ನಂಬಿದೆ. ನಂಬಿದವರೇ ಕೆಟ್ಟವರು, ನಂಬಿದವರೆಲ್ಲ ಕೆಡ್ತಾರೆ ಗೊತ್ತಾ. ಬ್ಯಾಂಕ್ ಮುಂದೆ ಹೋಗಿ ನಾನು ನಿನ್ನ ನಂಬ್ತೀನಿ ನಂಬ್ತೀನಿ ಅಂದರೆ ನೀನು ನಂಬಿದ್ರೆ ನಮ್ಮಲ್ಲಿ ಡಿಪಾಸಿಟ್ ಇಡಪ್ಪ, ಆದರೆ ನಿನಗೆ ಲೋನ್ ಕೊಡೋದಿಲ್ಲ. ನಿನಗೆ ಲೋನ್ ಕೊಡಬೇಕು ಅಂದರೆ ನಾವು ನಿಮ್ಮನ್ನು ನಂಬಬೇಕು ಅನ್ನತ್ತೆ ಬ್ಯಾಂಕ್ ಅಲ್ವಾ, ಇದು ಮಾತು. ಹಾಗೆ ನಿಮಗೆಲ್ಲ ಒಂದು ಒಳ್ಳೆಯ ಉಪಾಯ ಹೇಳ್ತೀನಿ ಅವರತ್ರ. ಇನ್ನು ಮುಂದೆ ನೀವು ನಂಬುವ ಬಗ್ಗೆ ಮಾತಾಡಲೇಬೇಡಿ. ಜಗತ್ತು ನೀವು ನಂಬುವಂತೆ ನಿಮ್ಮ ನಡವಳಿಕೆಯಾಗಲಿ. ಜಗತ್ತು ಅಂದರೆ ಇವಾಗ ಎಕ್ಸಾಂಪಲ್ ಯಾರು, ಅಂಜಾ ಗಾಜಾ, ಮಹೇಶ್ ಮಾಹಿ, ಲವ್ಲಿ, ಶಿವಾನಂದ್ ಬಕರೆ ಇವರೆಲ್ಲ ಓಕೆ. ನಿಮ್ಮನ್ನು ಜಗತ್ತು ನಂಬುವ ಅಂತೆ ನಿಮ್ಮ ನಡೆ ಇರಲಿ, ಆಗ ನಿಮ್ಮ ಎಲ್ಲ ಕೆಲಸಗಳು ಸಿದ್ಧಿಯಾಗುತ್ತೆ. ನಿಮ್ಮನ್ನೊಬ್ಬರು ನಂಬಿದ್ರು ಅಂತ ಇಟ್ಕೊಳ್ಳಿ, ನಿಮ್ಮ ಕೆಲಸ ಕೊಟ್ಬಿಡ್ತಾರೆ. ನಿಮ್ಮನ್ನು ನಂಬಿದ್ರು ಅಂತ ಇಟ್ಕೊಳ್ಳಿ, ಮನೆ ಬೀಗದ ಕೈಯೇ ಕೊಟ್ಬಿಡ್ತಾರೆ ಅವ್ರು ನಿಮ್ಮ ಕೈಗೆ. ನೀವು ಅವ್ರನ್ನ ನಂಬೋದ್ರಿಂದ ಅವ್ರು ಬೀಗದ ಕೈ ಮನೆದು ಕೊಡೋದಿಲ್ಲ. ನಂಬಿಕೆ ಗಳಿಸುವಂಥದ್ದು, ನಂಬುವಂಥದ್ದಲ್ಲ. ನಂಬಿಕೆ ಪ್ರೀತಿ, ಕ್ಷಮ, ಕರುಣೆ, ಸಹನೆ ಜೊತೆಗೆ ಪ್ರೀತಿ, ಸತ್ಯ, ನಂಬಿಕೆ ಮತ್ತು ನಿರಾಸಕ್ತಿ ಇದನ್ನು ನಾವು ಬೆಳೆಸ್ಕೋಬೇಕು. ಇದನ್ನು ಬೆಳೆಸ್ಕೊಂಬಿಟ್ರೆ ಆಯಿತು, ನಾವು ತುಂಬ ಎತ್ತರಕ್ಕೆ ಇರ್ತೀವಿ. ಆದ್ದರಿಂದ ನಿಮಗೆ ಸಿಂಪಲ್ ಟೆಕ್ನಿಕ್ ಹೇಳ್ತೇನೆ. ಇನ್ನು ಮುಂದೆ ನೀವು ನಂಬಬೇಡಿ ಯಾರನ್ನ, ನಂಬುವ ಅಗತ್ಯವೇ ಇಲ್ಲ. ನಂಬುವುದು ನಂಬುವವರಿಗಾಗಿ ಅಲ್ಲ, ದೇವರನ್ನ ಕೂಡ ನೀವು ನಂಬದಿದ್ರು ಪರವಾಗಿಲ್ಲ, ದೇವರು ನಿಮ್ಮನ್ನು ನಂಬುವಂತೆ ನಿಮ್ಮಲ್ಲಿ ನಡೆ ಇರಲಿ. ಸುಳ್ಳು ಹೇಳದಿದ್ದಾಗ ದೇವರು ನಿಮ್ಮನ್ನು ನಂಬುತ್ತಾನೆ, ಒಳ್ಳೆಯ ನಡೆ ಇದ್ದಾಗ ದೇವರು ನಿಮ್ಮನ್ನು ನಂಬುತ್ತಾನೆ, ಜೂಜು ಆಡಿಸದೆ ಇನ್ನೊಬ್ಬರ ಹಾಳು ಮಾಡದೇ ಇದ್ದಾಗ ನಿಮ್ಮನ್ನು ದೇವರು ನಂಬುತ್ತಾನೆ, ಮಕ್ಕಳನ್ನು ನೀವು ಗೌರವಿಸಿದಾಗ ದೇವರು ನಿಮ್ಮನ್ನು ನಂಬುತ್ತಾನೆ, ಒಳ್ಳೆಯ ಕೆಲಸಗಳು ಮಾಡಿದಾಗೆಲ್ಲ ದೇವರು ನಿಮ್ಮನ್ನು ನಂಬುತ್ತಾನೆ. ಹಾಗೆ ದೇವರು ನಿಮ್ಮನ್ನು ನಂಬುವಂತೆ ಮಾಡುವುದು ನಿಜವಾದ ದೇವಪೂಜೆ.
ದೇವರನ್ನ ನೀವು ನಂಬಿದ್ರೆ ನಾನು ನಂಬಿದೆ, ನನಗೆ ಅನ್ಯಾಯ ಆಗೋಯ್ತು, ನಾನು ದೇವ್ರನ್ನೇ ನಂಬಿದೆ, ದೇವ್ರು ನನಗೆ ಮೋಸ ಮಾಡಿದ್ರು. ಆ ಒಳ್ಳೇದಾಯ್ತು. ಏಯ್ ತಿರ್ಲಿಯ ಬನಯ ದಿಕ್ಕ. ಎಸ್ ತೇರಿಲಿ ಸ್ಪೆಷಲ್ ಬನಯ. ನಿಮಗೆ ಒಂದು ಸ್ಪೆಷಲ್ ನೋಡಿ ತೋರಿಸ್ತೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹೃದಯ, ಶ್ವಾಸಕೋಶಗಳು, ಕಿಡ್ನಿಗಳು ಎಲ್ಲಕ್ಕೂ ಒಳ್ಳೆಯದು. ತೋರಿಸ್ತೀನಿ ರೀ. ಊಟ ಮಾಡ್ತಾ ಮಾಡ್ತಾ ಮಾತಾಡ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದು ಅದಕ್ಕೆ ರೀ ಆಹಾರ ಔಷಧಿ. ಇದು ಮೆಣಸಿನ ಅನ್ನ. ಇದರಲ್ಲಿ ನೋಡಿ ದೊಡ್ಡ ಮೆಣಸಿನಕಾಯಿ ಇದೆ. ಏ ಕಾಲಾಮಿರಿ ನೋಡಿ, ಮೆಣಸಿದೆ. ಮೆಣಸು, ಅನ್ನ ಮತ್ತು ನೋಡಿ ಬೆಳ್ಳುಳ್ಳಿ. ಬೆಳ್ಳುಳ್ಳಿ, ಮೆಣಸು, ದೊಡ್ಡ ಮೆಣಸಿನಕಾಯಿ ಅನ್ನ ಇದು. ಇದು ಬರೀ ರುಚಿ ಅಷ್ಟೇ ಅಲ್ಲ, ಇದು ಹೆಂಗಂದರೆ 20% ಬ್ಲ್ಯಾಕೇಜಸ್ನ ತೆಗೆಯೋ ಶಕ್ತಿ ಇದೆ ಇದಕ್ಕೆ. ಒಂದು ನಿಮಿಷ ತಿನ್ನೋಣ ನೋಡಿ. ರುಚಿ ಹೆಂಗಿದೆ ಅಂದರೆ ಹುಚ್ಚಿಡಿಸುತ್ತೆ. ಇದನ್ನು ಹೆಂಗೆ ಮಾಡೋದು ಅಂತ ನೀವೇ ಊಹೆ ಮಾಡ್ಕೊಳ್ಳಿ. ನಮಗದು ಅಡುಗೆ ಬಗ್ಗೆ ಅಷ್ಟು ನಾಲೆಡ್ಜ್ ಇಲ್ಲ. ನೋಡಿ ಒಂದು ತುತ್ತು ತಿನ್ನೋಣ. ಭೂಮಿ ಮೇಲಿನ ಸ್ವರ್ಗ ಈ ರುಚಿ. ವಾವ್. ಕೈಸರೇ ಕೈಸರೇ ದೆಬ್ಬ ಬತಾವ್ ಸಚ್ ಬದಾವ್ ಮಾರ್ಡಾಲ ಯಾತ್ರಿಕೋ ಸಚ್ ಬದಾವ್ ಏ ಲೈವ್ ಮೇ ಈ ಚಾವಲ್ ನಾ ಹಾ ಈ ಇಸ್ಕೋ ಲಸುನ್ ಚಾವಲ್ ಬೋಲ್ತೆ ಹಾ ಇಸ್ಕಾ ಏಕ್ ಸಬ್ಸೆ ಬಡಾ ಔಷಧಿ ಕೆ ರೂಪ ಮೇ ಯೇ ಕಾಮ್ ಕರೇಗಾ ಯೇ ಅಗರ ಹಬ್ ನೈ ರೆ ರುಚಿ ಬತಾವ್ ಏ ಯೇ ಬ್ರಿಲಿಯಂಟ್ ಮತಲಬ್ ಎಕ್ಸಲೆಂಟ್ ಇಸ್ಕೋ ಖಾ ಕೆ ಬತಾವ್ ಖಾಯಾ ಖಾಯಾ ಖಾವ್ ಖಾಯಾ ಎಕ್ಸಲೆಂಟ್ ಹೈ ಟೇಸ್ಟಿ ಲಾಯೇಗಾ ಹಫ್ತೆ ಮೇ ತೀನ್ ಬಾರಿ ಖಾಯೇಗಾ ಬಾಕಿ ಕುಚ ಖಾಯೇಗಾ ತಾರೀಫ್ ಕರ್ನಾ ಮಾಡಲಾಗತ್ತೆ ತಾರೀಫ್ ಕರ್ನಾ ನೀ ಆತೆ ತೆರೆ ಕೌನ್ ರಸಿಕಾಯ ದೂಸರಾ ಇಸ್ಕಾ ದೇಖೋ ಇದು ನೋಡಿ ಇಲ್ಲಿ ಒಂದು ಇದರಲ್ಲಿ ಒಂದು ಮೆಣಸಿದೆ ಮೆಣಸಿದೆ ಬೆಳ್ಳುಳ್ಳಿ ಇದು ದೊಡ್ಡ ಮೆಣಸಿನಕಾಯಿ ಇದೆ ಒಂದು ಬೆಳ್ಳುಳ್ಳಿ ಹಾಕ್ಕೊಂಡು ಏ ಸ್ವರ್ಗ ಭಾರತಿ ಭಗವಾನ್ ಇದ್ರಾ ಇದ್ರಾ ಮೇರೆ ಪಿಚ್ಚೆ ಏ ಇತ್ನಾ ಅಚ್ಚಾ ಬನಾಯ ಕೌನ್ ರಸಿಕಾಯ ಆಪ್ಕೋ ಇತ್ನಾ ಅಚ್ಚಾ ಬನಾಯ ಆಜೋ ಅಮೃತ ಹೈ ಆಪ್ಕಾ ಹಾತ್ ದೇಖು ಭಗವಾನೇ ಅಮರ ಗರ್ಗ ದೇವರು ನಮ್ಮ ಮನೆ ದೇವರು ಈ ಅಮ್ಮ ಎಷ್ಟು ಚೆನ್ನಾಗಿ ಅಡುಗೆ ಮಾಡುತ್ತೆ ನೋಡಿ ಒಳ್ಳೆ ಕಾಡು ಹಂದಿ ಥರ ಕಾಡು ಪ್ರಾಣಿ ಥರ ಕಾಡು ಎಮ್ಮೆ ಥರ ಬೆಳೆದಿದ್ದಾನೆ ಅಹೋರಾತ್ರ ಇದಕ್ಕೆ ಕಾರಣ ಅಯ್ಯಮ್ಮ ನೋಡಿ ತಿಂದು ತಿಂದು ಹೆಂಗಾಗಿದ್ದಾನೆ ಅಹೋರಾತ್ರ ದಷ್ಟ ಪುಷ್ಟವಾಗಿದ್ದಾನೆ 53 ವರ್ಷ ಆದರೂ ಯಾಕೆ ಅಂದರೆ ಇಂಥ ಆಹಾರ ಮಹಾರಾಷ್ಟ್ರೀಯನ್ನಾದರೂ ಏನು ಕಾಫಿ ಅಯ್ಯಮ್ಮ ಮಾಡೋದು ಹೋಟ್ಲ್ ಇಟ್ಟರೆ ಕರಡುಪತಿ ಆಗ್ಬಿಡ್ತಾಳೆ ಅಯ್ಯಮ್ಮ ಕಿತ್ನ ಅಚ್ಚ ಬನ್ನತ್ತೆ ಬಿಟ್ಟ ಅಪ್ಪೋ ಥ್ಯಾಂಕ್ಸ್ ಬಿಟ್ಟ ಕ್ಯಾ ಟೇಸ್ಟ್ ಇರೇ ನೋಡಿ ನಂಬಿಕೆ ನಮ್ಮನ್ನು ಇನ್ನೊಬ್ಬರು ನಂಬಿದಾಗ ಆ ಅಮ್ಮನಲ್ಲಿ ನಾ ಆ ಅಮ್ಮನ ನಂಬಿದ್ದಕ್ಕೆ ಆ ಅಮ್ಮನಲ್ಲಿ ಎಷ್ಟು ಪ್ರೀತಿ ನೋಡಿ ನಂಬಿಬಿಡ್ಬೇಕಷ್ಟೇ ಯಾರೇ ಕೆಲಸ ಮಾಡಿದ್ರೆ ಅಂದರೆ ಮೋಸ ಅಂದರೆ ನಮ್ಮನ್ನು ಮೊದಲು ನಮ್ಮನ್ನು ಜಗತ್ತು ನಂಬೋ ಥರ ಮಾಡಿಕೊಳ್ರು ನಾವು ಎಷ್ಟು ನಂಬಿಕೆಗೆ ಅರ್ಹರು ಅಂತ ತಿಳ್ಕೊಳ್ರು ಕನ್ನಡಿಲಿ ನೋಡಿಕೊಳ್ರು ನಾ ಆತ್ಮಸಾಕ್ಷಿಗೆ ಬೇಕಲ್ಲ ಯಾಕಂದರೆ ನಾನು ಕನ್ನಡಿಲಿ ಮುಂದೆ ನಿಂತ್ಕೊಂಡ್ರೆ
ಕಾಲರ್ ಎತ್ಕೊಂಡು ಮೀಸೆ ತಿರುಗಿಸ್ಕೋಬೇಕು ಆ ರೀತಿ ಬದುಕು. ಜೂಜು ಹೋರಾಟದಲ್ಲಿ ಒಬ್ಬಂಟಿ ಅಂತ ಹೇಳ್ಕೊಂಡಿದ್ದೆ, ಅದಕ್ಕೆ ಯಾರು ಜಡ್ಜ್ಮೆಂಟ್ ಮಾಡದೆ ಬೇಡ. ಆ ಹೋರಾಟದ ಬಗ್ಗೆ ಯಾರ ಹೊಗಳಿಕೆ ಬೇಡ, ತೆಗಳಿಕೆ ಬೇಡ. ಇದೊಂದು ಸತ್ಯ ನಿಯಮಿತ ಹೋರಾಟ, ಇದರಲ್ಲಿ ನಮಗೆ ಸತ್ಯ ಬೇಕಷ್ಟೆ. ಆವಾಗ ಆನಂದದ ಪರಮಾವಧಿ ಸಿಗುತ್ತೆ. ದಯವಿಟ್ಟು ಇನ್ನೊಂದ್ಸಲ ಇದು ಏನಿದು ಕನ್ಫ್ಯೂಷನ್, ಅವ್ರ ಹತ್ರ ಯಾರನ್ನೂ ನಂಬೇಡಿ ಅಂತ ಇದ್ದೀನಿ. ದಯವಿಟ್ಟು ಯಾರನ್ನೂ ನಂಬೇಡಿ ಅಂದರೆ ದ್ವೇಷಿಸಿ ಅಂತ ಹೇಳ್ತಾ ಇಲ್ಲ. ನೀವು ಯಾರನ್ನ ನಂಬಬೇಕೋ ಅವ್ರು ನಿಮ್ಮನ್ನು ನಂಬುವಂತ ಮಾಡ್ಕೊಳ್ರು ಮೊದಲು ನಿಮ್ಮ ನಡೆ. ಇನ್ನೊಂದು ನೋಡಿ, ಇವಾಗ ಈ ಮೆಣಸಿದೆಯಲ್ಲ ಹುಚ್ಚರು ನೀವು, ಏನು ಮನೇಲೆಲ್ಲ ಇದ್ರು ಮೆಣಸಿನನ್ನ ಗೊತ್ತಿಲ್ಲ ನಿಮಗೆ. ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಮಾಡ್ತಾರೆ ನೋಡಿ. ಇದು ಮೆಣಸು, ಇದು ದೊಡ್ಡ ಮೆಣಸಿನಕಾಯಿ, ಇದು ಮೆಣಸು, ಇದು ಅನ್ನ, ಇದ್ರ ಸಾಸಿವೆ ಎಲ್ಲ ಇದೆ. ವಾವ್, ನಾಲಿಗೆನ ಕುಣಿಸ್ತಾ ಇದೆ, ಡ್ಯಾನ್ಸ್ ಡ್ಯಾನ್ಸ್. ಅಷ್ಟೇ ಅಲ್ಲ, ಹೊಟ್ಟೆ ಅನ್ನನಾಳಕ್ಕೋಗಿ ಹೊಟ್ಟೆಲ್ಲೂ ರಸಗ್ರಂಥಿಗಳಿರುತ್ತೆ. ಏ ಇವನೇ ಅವನ ನೋಡು, ಇವನಿಗೆ ಕಾಮನ್ ಸೆನ್ಸ್ ಇಲ್ಲ. ಇದನ್ನೇ ಜಡ್ಜ್ಮೆಂಟ್ ಮಾಡೋರಿಂದ ದೂರ ಇರೋದಕ್ಕೆ. ಇವನ್ ನಾಯಕ್ ಸಿಂಗಾಪುರ್ ಅಂತೆ, ಎಸ್ ಡಿ ನಾಯಕ್, ಬಲಗೈಲಿ ತಿನ್ನೋ ಅಹೋರಾತ್ರ ಪಾಪಿಷ್ಟ ಇವನು, ದುರಹಂಕಾರಿ. ಅವನಿಗೆ ಇದು ಲೈವು, ಇದು ಸೆಲ್ಫಿ ಲೈವು ಅಂತ ಗೊತ್ತಿಲ್ಲ. ಬಲಗೈಲಿ ತಿಂದರೆ ಎಡಗೈಯಲ್ಲಿ ಕಾಣುತ್ತೆ, ಒಂದು ವೇಳೆ ಎಡಗೈಲಿ ತಿಂದರೆ ನಿಮ್ಮ ಅಪ್ಪನಿಂದ ತಿಂತಾ ಇದ್ದೀನಿ, ನನ್ನ ಇಷ್ಟ ಕಣ. ಏ ಎಸ್ ಡಿ ನಾಯಕ, ನಾನು ಎಡಗೈಲಾದರೂ ತಿಂತೀನಿ, ಬಲಗೈಲಾದರೂ ತಿಂತೀನಿ, ನಿಮ್ಮ ಅಪ್ಪನ ಗಂಟ ತಿಂತಾ ಇದ್ದೀನಿ. ದುರಹಂಕಾರಿ ಹೋಗಾಚೆ ನೀನು, ಗೆಟ್ ಲಾಸ್ಟ್ ಫ್ರಮ್ ದಿಸ್ ಲೈವ್. ಮೊದಲನೇದಾಗಿ ಅಹೋರಾತ್ರ ಬಲಗೈಲಿ ತಿಂತಾ ಇದ್ದಾನೆ, ನಿಮಗೆ ಅಲ್ಲಿ ಎಡಗೈಲಿ ಕಾಣುತ್ತೆ, ಯಾಕೆಂದರೆ ಇದು ಸೆಲ್ಫಿ ಕ್ಯಾಮ್ರಾ. ಇಷ್ಟೊಂದು ಕಾಮನ್ ಸೆನ್ಸ್ ಇಲ್ಲದೆ ಇರೋ ಜನ ನೀವೆಲ್ಲ. ಹೋಗಲಿ, ವಿಷಯ ತಿಳ್ಕೊಳ್ಳೋ ನಂಬಿಕೆ ಬಗ್ಗೆ ಮಾತಾಡ್ತಾ ಇನಿ ಅಂದರೆ, ಬಲಗೈ ಎಡಗೈ ನಿನಗೆ ಏನಕ್ಕೆ ಬೇಕಾಗಿತ್ತು? ಗೆಟ್ ಲಾಸ್ಟ್. ನಿನಗ್ಯಾಕೋ ರಘು ಡಚ್ಚು, ನಾನು ಬೆಂಗಳೂರಿಗೆ ಯಾವಾಗ ಬಂದ್ರೇನು ಬಿಟ್ರೆ ನಿನಗೆ? ನೀವ್ಯಾರು? ಒಂದು ವಿಚಾರ, ವಿಷಯ ಏನೋ ಅಷ್ಟು ತಿಳ್ಕೊಳ್ಳಿ. ಆಹಾ, ಮನೇಲಿ ನಿಮ್ಮ ಮನೆಯವ್ರ ಹತ್ರ ಅಮ್ಮನ ಹತ್ರ ಅಮ್ಮ ಮೆಣಸಿನನ್ನು ಮಾಡಿಕೊಡು ಅಂತ ತಿನ್ನಿ, ಆ ಔಷಧೀಯ ಗುಣ ನಿಮ್ಗೆ ಗೊತ್ತಾಗತ್ತೆ ನೆಕ್ಸ್ಟ್ ಮೂಮೆಂಟೆ. ಹಿಂದಿ ತಿಳಿದಿದ್ರೆ ಏನು, ಹಿಂದಿ ಎಲ್ಲ ಭಾಷೆಯನ್ನು ಮಾತಾಡಬೇಕು. ಇವನು ಯಾವನೇ ಇವನು ಯಾವ ಭಾಷೆಗಳಿಗೆ ಬಂದ್ಬಿಡ್ತಾರೆ. ಭಾಷೆ ನದಿಯು ಭಾವ ನೀರು. ಏನೋ ಹೋಗ್ರಪ್ಪ ನೀವು, ಏನು ವಿಚಾರ ಇಲ್ಲ. ಹಿಂದಿನಂತೆ ಇಂಗ್ಲೀಷ್ ಅಂತೆ ಏ ಬಾಳ್ರು ಮನುಷ್ಯರಾಗಿ. ಇನ್ನು ಮುಂದೆ ನೀವು ಏನಾದರೂ ಇನ್ನೊಬ್ಬರು ನೀವು ನಂಬುವಂತೆ ನಡೆದಿದ್ದೀರಾ, ದೇವರಣೆಗೂ ನಿಮ್ಗೆ ಯಾರು ನಂಬಿಕೆ ಮೋಹ ಮಾಡಲ್ಲ. ನಂಬಿದವ್ರಿಗೆ, ಇನ್ನೊಬ್ಬರ ನಂಬಿದವರಿಗೆ ನಂಬಿಸಿಕೊಂಡವನು ಯಾವತ್ತೂ ಮೋಸ ಆಗಲ್ಲ. ನಿಮ್ಗೆ ಹೆಂಗೆ ಹೇಳೋದು, ನೀವು ಇನ್ನೊಬ್ಬರನ್ನ ಅಂಧವಿಶ್ವಾಸದಿಂದ ನಂಬಿದ್ರೆ ಅವನು ಮೋಸ ಮಾಡ್ತಾನೆ, ಯಾಕಂದರೆ ನೀವು ನಂಬುವುದರಲ್ಲೇ ಗಮನ ಕೊಡ್ತಾ ಇದ್ದೀರಿ. ಇನ್ನೊಬ್ಬರು ನಿಮ್ಮನ್ನು ನಂಬುವಂತೆ ನಡೆದಾಗ ನಿಮಗೆ ಗೊತ್ತಾಗುತ್ತೆ ಅವಾಗ ನಂಬುವಂತೆ ನಡೆಯುವುದು ಎಷ್ಟು ಕಷ್ಟ ಅಂತ. ಅವಾಗ ಎದುರು ಮನುಷ್ಯ ನಂಬುವಂತೆ ನಡೀದೇ ಇರೋದು ನಿಮ್ಗೆ ಗೊತ್ತಾಗುತ್ತೆ. ಅವಾಗ ನೀವು ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅನ್ನೋದು ಗೊತ್ತಾಗುತ್ತೆ. ಇದು ಸಂತತ್ವ ಕಣ. ತಾಯಿ ಕೊನೆ, ಹಾಂ ಒಂದು ಮಿನಿಟ್, ಹಾಂ ಮತ್ತೆ ಮಾತಾಡ್ತೀನಿ. ಧನ್ಯವಾದ ಅಹೋರಾತ್ರ.